Arsikere Premier League Pandakuta Arsikere Jelatan Lankan Ola Balkan Jelatan Matanada Marata Hava Ashley Aburania Yosatula Pandakuta Jelatan Utisha Matanada Ashley Pass JC Matan Hatin Bandita Ramata Yabuta Yinto Nale Muata Ayrake Sonia Sone
Oppo ada kan sana dan apa lalu frontman. Oppo ada kan sana dan apa lalu frontman yang mana susah dan mana berkali depan. Jangan berusaha sih, pada korang lagi. Yang lantas, resmi semua, selesai selesai kita hulu, agam sudah berada, agam lupa, hati wajah matahari pun ke, selalu bisa ada. Masuk masa hati nara. Nunggu tertentu. Dari bangun, kat mana, tak pernah terlepas saja. Tak terkurang. Arab orang terpulang saja, orang orang bukan orang lagi. Ini tuan tuan, mana lah seni final panjata? Semua lo, Arab pergi ke Malaysia, Malaysia lo, mau orang terkali lo, mau terkali lo, ya pat tu, ya pat ter, kita mau terkali semua, sampai mati ke, kita mau ikut mata, ya pat pergi ke Malaysia, Malaysia tu, mau tua. Tempat kita Malaysia berurut dengan batal sudah, bijak mana? Batal sekalang tak mata. Saja, mata jangan rasa tidak mereka, mungkin kita rasa batal silat. Mereka hari nak kita. Hello, bijak. Ini adalah tempat yang sempat. Ini adalah tempat yang sempat untuk kita melihat apa yang terjadi sahaja di Sanjaya. Mereka memandang ini, mereka sudah ada di atas tempat itu mereka tahu lagi. Mereka ada di atas tempat itu. Ini adalah tempat yang sempat untuk kita melihat. Ini adalah tempat yang sempat untuk kita melihat. Ini adalah tempat yang sempat untuk kita melihat. Mau berpandangan dengan siapa kita? Raya Arsikere, Arsikere berdoa di mata asalnya pernah berpandangan arsanya. Aksa kawan semua ini yang kemarin sudah berpandangan lagi. Yang berdoa dengan siapa yang berpandangan lagi pada mata pura? Nanti kita lagi sahaja. Selas. वासुर बुधरी आ जाता है लेकर आता है जाता है बोलता है मगर लेकिन मोमा का साल फेले नाल का क्या है वो बारह स्टूडेंट का मरी के अश्लील भाई रांसी के आठ राज कुर्बुता है पंद्रह दिन का पंद्रह के आठ राज आठ राजा यशस सुप्रा आठ राज के लबी साल है बता रही यशस सिनारी के आठ राजा बुधरी लेकर आता है लाले, शुभा, सर्वश्रेष्ठ नर्सी के लड़की सुनाने में सुबह दारा है और नाम के वही नाम तारे कुमारा, लड़की के लिए सारे दिशाएं जवान, पापा, बस आठ बारा, आठ बच्चे दो कुने से कहाँ चालू होता है देखिए वो लोगों के लिए शाओ का शुरुआत हो तो मगर वो बच्चों के कार्य है तेरा बता आयु आयु बच्चे ये लोगों पर याद आता पंजाब में लोगों से को हंसी के ना भाई
ಸಮಯ ಉಳಿದಂತ ಅವಕಾಶವನ್ನು ಮಾಡಿಕೊಡ್ತೀರಿ. ಇನ್ನು ಕೂಡ ಅದರ ಪ್ರಾಮುಖ್ಯ ಜನರು ಫೈನಲ್ ಸಾಧ್ಯತೆ ಅದೇ ರೀತಿ ನಿರ್ಮಾತರು ಕೂಡ ಬಂದವರನ್ನು ಮುಂದುವರಿಸಿಕೊಂಡು ಇರುವಂತ ವಿನಂತಿ ಮಾಡಿಕೊಳ್ತಾ ಇದ್ದಾವೆ. ನಿರ್ಮಾತರು ಕೂಡ ಶೀಘ್ರದಲ್ಲಿ ಸಹಕರಿಸಬೇಕು. ಮೊದಲ ಹೋಗರ ಮುಖಕ್ಕೆ ಐದಕ್ಕೆ ಎರಡು ಹೋದರೆ ಆಗ ತಮ್ಮ ಕಾಣ್ತಾ ಇದೆ. ಶಾರ್ಟ್ ಆಗಿರ್ತಕ್ಕಂತ ಮೂರನೇ ಹುದ್ದೆಯ ಪತನವನ್ನು ಕಾಣ್ತಾ ಇದೆ. ಬಹಳಷ್ಟು ಪ್ರಾಮುಖ್ಯದ ಪಂದ್ಯದಲ್ಲಿ ಮೂರನೇ ಹುದ್ದೆಯ ಆಘಾತವನ್ನು ಕಾಣ್ತಾ ಇದೆ. ಐದಕ್ಕೆ ಮೂರು ಸ್ವಲ್ಪ ಮಟ್ಟಿಗೆ ನಿರ್ಣಾಯಕರು ಕೂಡ ಗೊಂದಲದ ಸಮಸ್ಯೆಯನ್ನು ಸುರಕ್ಷಣೆ ಮಾಡಿದ್ರು. ಪರಿಶುದ್ಧ ಮತ್ತೆ ಖ್ಯಾತಿಯ ರನ್ನಿಂಗ್ ಖ್ಯಾತಿಯನ್ನು ಪಡ್ಕೊಂಡ್ರು ಕೂಡ ಆ ಸಂತೋಷವನ್ನು ವ್ಯಕ್ತಪಡಿಸುವಂತಹ ಪ್ರಯತ್ನದ ನಡುವೆ ಚೆಂಡನ್ನು ಖುಷಿಯಿಂದ ಮೇಲೆತ್ತಿ ಬಿಸಾಡುವಂತಹ ಪ್ರಯತ್ನದಲ್ಲಿ ಚೆಂಡು ಸುಮಾರಿಕ ಹೊರಬರಲು ಕಲಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ನಿರ್ಣಾಯಕರು ಕೂಡ ಅಲ್ಲೋಲ ಕಲ್ಲೋಲ ಕರವಾಗಿರ್ತಕ್ಕಂತಹ ಪರಿಸ್ಥಿತಿ ಸದ್ಯದ ಮಟ್ಟಿಗೆ ನಿರ್ಮಾಣವಾಗಿದೆ. ಆದರೆ ಆ ರೀತಿಯ ತೀರ್ಪು ಈ ಹಂತದಲ್ಲಿ ದಾಖಲಾತಿಯನ್ನು ಕಾಣ್ತದೆ ಅಂತ ನೋಡಬೇಕಾಗಿದೆ. ಮತ್ತೆ ಹುದ್ದೆಯ ಆಘಾತವನ್ನು ಕಾಣ್ತಾ ಇದೆ. ಸಂತಮಲ್ಲ ಶಾಲೆಯ ದೈಹಿಕ ಶಿಕ್ಷಣ ಶೂಟ ಜೀವನ ಆಗಮಿಸಿಕೊಂಡಿದ್ದಾರೆ. ಅವರ ಆತ್ಮೀಯವಾಗಿ ನಮ್ಮ ಕಾರ್ಯಕ್ರಮದ ವೇದಿಕೆಗೆ ಸ್ವಾಗತಿಸ್ತಾ ಇದ್ದಾರೆ. ಆರಂಭಿಕ ಒತ್ತಡದಲ್ಲಿ ಕಾಣ್ತಾ ಇದೆ ಹೊಸ ಆಟಗಾರ ಒತ್ತಡದ ಪ್ರಮುಖ ಸರ್ವಸಾಕ್ಷಿ ಆಗಿಕೊಂಡಿದ್ದಾರೆ ಆಟಗಾರ. ಸ್ವಲ್ಪ ಮಟ್ಟಿಗೆ ಗುರುಪು ತೆಗೆಯುವಂತಹ ಪ್ರಯತ್ನವನ್ನು ಮಾಡಿಕೊಂಡು ಕೇವಲ ಒಂದು ಗಂಟೆಗಳಷ್ಟು ಅವಕಾಶ ಪಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ನಡೆಯುವಂತ ಆರಕ್ಕೆ ಮೂರು ಮುಂದರಿ ಆಘಾತ ಫ್ರಂಟ್ ಲೈನ್ ಅಗ್ರಸರದ ಮೂರು ಮಂದಿ ಆಟಗಾರರು ಈಗಾಗಲೇ ಪಂದ್ಯ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ ಅರುಣ್ ಆಮೇಲೆ ಕುಮಾರ್ ವಾಸು ಪಂದ್ಯ ವೀಕ್ಷಣೆ ಮಾಡ್ತಾ ಇದ್ರೆ ಕಾಂತ ಮತ್ತು ಫಾರೂಕ್ ಆಂಧ್ರ ಒಳಭಾಗದಲ್ಲಿ ಆಟವನ್ನು ಮುಂದುವರಿಸಬೇಕಾಗಿದೆ. ಒಂದರ ಫಾರೂಕ್ ಇರುವಷ್ಟು ಹೊತ್ತಿನವರೆಗೆ ಅರ್ಸಿಕರ ಲಾಲ್ ಆಟಗಾರಿಗೂ ಕೂಡ ತಲೆಬೇನೆ ಸಮಸ್ಯೆ ಕೊಡ್ತಾ ಇದೆ. ಮಟ್ಟಿ ವಾಸುತ ಮಟ್ಟಿ ಆಟಗಾರ ಫಾರೂಕ್ ಸುಂದರತೆ ಆಟಗಾರ ಮೊದಲ
ನಮ್ಮನೆ ಆಟದಾರ ಭರವಸೆ ಆಟದಾರ ಮೊದಲ ಸಿಕ್ಸರ್ ಅನ್ನು ದಾಖಲಿಸ್ತಾ ಇದ್ದಾರೆ ಮೊದಲ ಸಿಕ್ಸರ್ ದಾಖಲಾತಿಯನ್ನು ಕಾಣ್ತಾ ಇದೆ ತನ್ನ ಮೊತ್ತ 12 ಸದ್ಯದ ಪರಿಸ್ಥಿತಿಯಲ್ಲಿ ಸಿಕ್ಸರ್ ದಾಖಲಿಸಿಕೊಂಡು ಆ ಬಳಿಕದ ಪರಿಸ್ಥಿತಿಯಲ್ಲಿ ವಿಕೆಟ್ಸನ್ನು ಒಪ್ಪಿಸ್ತಾ ಇದ್ದಾರೆ ಒಪ್ಪು ಅಟ್ಯಾಕರ್ಸ್ ತಂಡ ಸದ್ಯದ ಪರಿಸ್ಥಿತಿಯಲ್ಲಿ 12 ಬಹಳಷ್ಟು ಪ್ಲೇಸ್ ಸ್ಲೀಪಿಂಗ್ ಮಾಡ್ತಾ ಇದ್ದಾರೆ ಬಹಳಷ್ಟು ಮಂದಿ ಹಿರಿಯ ಕ್ರಿಕೆಟಿಗರು ನಾವು ಕಂಡಾಗ ರಾಜ್ಯ ಟೆನಿಸ್ಬಾಲ್ ಇತಿಹಾಸದಲ್ಲಿ ಬಹಳಷ್ಟು ಉತ್ತಮ ರೀತಿಯ ಗುಣರಕ್ಷಣೆ ಮಾಡಿರ್ತಕ್ಕಂತಹ ನಿದರ್ಶನಗಳಿದೆ ನೌಕರಾಗಿ ಉಡುಪಿ ಗುಲಾಬದ ಚಕ್ರವರ್ತಿಗಳ ಕೆಪಿ ಸತೀಶ್ ಮೂಲ ಹಿಂಭಾಗದಲ್ಲಿ ಹದ್ದಿನ ಕಣ್ಣಿನ ಜಾತ್ರೆ ಗುಣರಕ್ಷಣೆಯ ವಿಚಾರಗಳು ಪಡೆದ ಬಹಳಷ್ಟು ಉತ್ತಮಕ್ಕೆ ಗುಣರಕ್ಷಣೆ ಮಾಡ್ತಾ ಇದ್ರು ಅದರಿಂದ ಬೆಂಗಳೂರು ಗೋಗ್ರಾಮದ ಅಬ್ದುಲ್ ಖಾದರ್ ಕೂಡ ಮೂಲ ಹಿಂಭಾಗದಲ್ಲಿ ಬಹಳಷ್ಟು ಉತ್ತಮ ರೀತಿಯ ಗುಣರಕ್ಷಣೆ ಮಾಡ್ತಾ ಇದ್ರು ಆ ಎರಡೂ ಕೂಡ ಕೂಡಲೇ ಗುಣರಕ್ಷಕರು ಸದ್ಯದ ಪರಿಸ್ಥಿತಿಯಲ್ಲಿ ಕ್ರಿಕೆಟ್ನ ನೈಪಥ್ಯಕ್ಕೆ ಸರಿದಿದ್ದಾರೆ ಹಾಗೂ ಕೂಡ ಅವರ ಹೆಸರು ಇನ್ನು ಕೂಡ ಕ್ರಿಕೆಟ್ ನ ವಲಯದಲ್ಲಿ ಅಜರಾಮರವಾಗಿ ಉಳಿತಾ ಇದೆ ಇದೆಲ್ಲ ಕೆಲವೊಂದು ಭೂತ ರಕ್ಷಕರು ಭೂತ ವಿಮಾನಗಳ ಮಹಾಶುದ್ಧ ಭೂತ ರಕ್ಷಣೆ ಮಾಡ್ತಾರೆ ಎಲ್ಲರೇ ಜಯ ಕರ್ನಾಟಕದ ಸಚಿವ ಇರ್ಬೋದು ಅದೇ ರೀತಿ ಎಕೆ ಸ್ಪೋರ್ಟ್ಸ್ ನ ಸಂಪತ್ ಬೈಲಕೇರ್ ಇರ್ಬೋದು ಹಾಗೆಯೇ ಜಯನಗರ ವೆಂಕಟ ಗಿರೀಶ್ ಇರ್ಬೋದು ಮಹಾಶುದ್ಧ ಭೂತ ರಕ್ಷಣೆ ಮಾಡ್ತಾ ಇದ್ದಾರೆ ಸರ್ವರ ಸುಲಭ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದ್ದಾರೆ ಇದು ಕೂಡ ಅವರ ಆಟ ಕ್ರಿಕೆಟ್ ನ ವಲಯದಲ್ಲಿ ಮುಂದುವರಿಕೆಯನ್ನು ಕಾಣ್ತಾ ಇದೆ ಭಾರತೀಯ ಬೌಲರ್ ಸಾಧಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ ಒಂದು ಸೇರ್ಪಡೆ ಮುಖಾಂತರವಾಗಿದ್ದಾರೆ ಮತ್ತು ಕೂಡ ಜಗತ್ತಿನ ದುರಾದೃಷ್ಟಕರ ಸಂಖ್ಯೆಗೆ ಮತ್ತೆ ರೂಪರಿಯನ್ನು ಪೂಸಾಯ ರೂಪೇಶ್ ಒಂದು ಸಿಕ್ಸ್ ದಾಖಲಿಸಿದ್ರೆ ಕೋರಿ ಮತ್ತು ಮಂಜು ಕೈಕೋರ ಮುಖಾಂತರವಾಗಿ 1000 ರೂಪಾಯಿಗಳ ಘೋಷಣೆ ಅದೇ ರೀತಿ ಇಂಡಿಯನ್ ಆರ್ಮಿಯ ಸಂತೋಷ 2000 ರೂಪಾಯಿ ಘೋಷಣೆ ಮಾಡ್ತಾ ಇದ್ದಾರೆ ಮುಂದಿನ ವಾರ ಶಿವಮೊಗ್ಗ ಮಲ್ನಾಡು ಪ್ರೀಮಿಯರ್ ಲೀಗ್ ಫೈನಲ್ ಜರುಗ್ತಾ ಇದೆ ಗುರುಪದ ವಿಭಾಗದಲ್ಲಿ ಸಚಿನ್ ಮಹಾದೇವ್ ಶೇಖರ್ ನಾಡ 3-4 ಋತುಗಳ ಯಶಸ್ಸಿನ ನಾಡೇ ಬಹಳಷ್ಟು ಉತ್ತಮ ರೀತಿಯ ಸೇವಾ ಪಾಲನೆ ಕೊಡ್ತಾ ಇರ್ತಕ್ಕಂಥವ್ರ ಆಟಗಾರರು ಕೂಡ ಜಯ ಕರ್ನಾಟಕದಲ್ಲಿ 4 ಮಂದಿ ಆಟಗಾರರು ಮುಂದಿನ ಶಿವಮೊಗ್ಗ ಪ್ರೀಮಿಯರ್ ಲೀಗ್ ನಲ್ಲಿ ರಾಟರ್ಸ್ ರಾಗಿಗುಡದ ಪರವಾಗಿ ಆಡ್ತಾರೆ ಅವರ ಸಚಿನ್ ಮಹಾದೇವ್ ಶಂಕರ್ ಪ್ರದೀಪ ಮಹೇಶ ಮಾರ್ಕಿ 4 ಮಂದಿ ಆಟಗಾರರು ರಾಟರ್ಸ್ ರಾಗಿಗುಡದ ಪರವಾಗಿ ಆಡ್ತಾರೆ ಕ್ರೀಡೆಗಳಿಗೆ ಮತ್ತೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಮುಂದಿನ ಶನಿವಾರದಿಂದ ಸೋಮವಾರದ ತನಕ 3 ದಿನಗಳ ಕಾಲ ಸೆಪ್ಟೆಂಬರ್ 30 ಮತ್ತು ಅಕ್ಟೋಬರ್ 1-2 ಶಿವಮೊಗ್ಗ
ಫೀಮೇಲ್ ಮಲ್ನಾಡು ಫೀಮೇಲ್ ಲೀಗ್ ಪಂದ್ಯ ಕೂಡ ಜರುತ್ತಾ ಇದೆ. ನಾಲ್ಕು ಮಂದಿ ಹೊರ ಜಿಲ್ಲೆಯ ಆಟಗಾರರಿಗೆ ಐಕಾನ್ ಆಟಗಾರರಿಗೆ ಆಡಿರುವಂತಹ ಅವಕಾಶಗಳು ಸಾಕಷ್ಟು ಇರುವುದಿಲ್ಲ. ಮೃತ ಎಲ್ಲ ಆಟಗಾರರು ಕೂಡ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ದಾರೆ. ಮತ್ತೊಂದರ ಪುರುಷೋತ್ತಮ ಅಕ್ಷಯ್ ಪ್ರಖ್ಯಾತ್ ಜಾನ್ ಅಪೆಕ್ಸ್ ಅದೆಲ್ಲ ಸೇರಿಕೊಂಡು ಗೌರವ ಕ್ರಿಕೆಟ್ ಬಹಳ ಪರವಾಗಿ ಆಟವನ್ನು ಆಡ್ತಾರೆ. ಹೆಚ್ಚಾಗಿ ಆಲ್ರೌಂಡರ್ ಆಟಗಾರರಿಗೆ ಮನೆಯನ್ನು ಮಾಡ್ತಾ ಇದೆ. ಕೆಲವೊಂದು ಪಡೆದರು ಬಹಳ ಸೂಟ ಊಟದ ಉಂಟಾಗಿದೆ. ಗಾಂಧಿ ಗೊತ್ತಾನ ಸಚಿನ್ ಮುಖಾಂತರವಾಗಿ ಕ್ರೀಡೆಗಳಿಗೆ ಮತ್ತೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಯೂಟ್ಯೂಬ್ ಪಂದ್ಯಾಟಾದ್ರು ಕೂಡ ಹದಿನಾಲ್ಕಕ್ಕೆ ಐದು ಹುದ್ದೆಗೆ ಆಗತ್ತೆ ಅಂತ ಆಡ್ತಾ ಇದೆ. ಅರ್ಧಾಂಶ ಹುದ್ದೆಯ ಪತನ ನಮ್ಮ ಅಸಾಧ್ಯವಾಗಿರ್ತಕ್ಕಂಥ ಯಶಸ್ಸನ್ನು ರಾಯಲ್ ಅರ್ಸಿಕೆರೆ ಮಾಡ್ತಾ ಇದೆ. ಪಂದ್ಯದಿಂದ ಪಂದ್ಯಕ್ಕೂ ಕೂಡ ಆ ತಂಡ ಯಶಸ್ಸನ್ನು ದಾಖಲಿಸ್ತಾ ಇದೆ. ಸಾಕಷ್ಟು ಪಂದ್ಯಗಳು ಜರಗ್ತಾ ಇರ್ತಕ್ಕಂಥ ನೆಲೆಯಲ್ಲಿ ನವೆಂಬರ್ ತಿಂಗಳ ಅಂತಿಮ ಹಂತ 22, 23, 24, 25 ನಾಲ್ಕು ದಿನಗಳ ಕಾಲ ಟೆನಿಸ್ ಬಾಲ್ ಇತಿಹಾಸದ 10ನೇ ಬಾರಿಗೆ ಹಗಲು ರಾತ್ರಿಯ ಪಂದ್ಯಗಳನ್ನು ನಡೆಸ್ತಾ ಇರ್ತಕ್ಕಂಥ ದಾವಣಗೆರೆ 11 ಶಾಮನೂರು ಡೈಮಂಡ್ ಪಂದ್ಯಾಕೂಟಕ್ಕಾಗಿ ಈ ಬಾರಿ ಲೀಗ್ ಕಮ್ ನಾಕೌಟ್ ಪಂದ್ಯಾಟವನ್ನು ನಡೆಸ್ತಾ ಇದ್ದಾರೆ. ಆ ಪಂದ್ಯಾಕೂಟವನ್ನು ಜಯಿಸಿಕೊಂಡಂತಹ ತಂಡ 3,33,223 ಪಡ್ಕೊಳ್ತಾರೆ. ದಾಖಲಿಸಿದ ಪ್ರಯತ್ನ ಯಶಸ್ಸನ್ನು ಕಲ್ಪಿಟ್ಟು ಪದೇಪದ ಸೇರ್ಪಡೆ ಕೂಡ ಅಂಕಿಂಶ ಪಡೆಯಲು ಕಾಣ್ತಾ ಇದೆ. ಮತ್ತ 17 ಸಿಕ್ಸರ್ ದಾಖಲಿಸಿದೆ. ಮಂಚೂರು ಹಾಗೆ ಟೋಲಿಯವರ ಮುಖಾಂತರವಾಗಿ 500 ರೂಪಾಯಿಗಳ ಘೋಷಣೆ. ಅದೇ ರೀತಿ ಮತದಲ್ಲಿ ಬಾಲ್ ಕಟ್ ಮಾಡುವಂತಹ ಪ್ರಯತ್ನ ಬರ್ತಾ ಇದೆ. ಯಶಸ್ಸನ್ನು ಕಂಡುಕೊಂಡು ಟೋಟಗಳ ಸೇರ್ಪಡೆ ಮತ್ತೆ ಅಂಕಿಂಶಪಟ್ಟಿಯನ್ನು ಕಂಡುಕೊಳ್ತಾ ನಿರಂತರವಾಗಿ ವೇತವನ್ನು ಕಸಿಯುವಂತಹ ಪ್ರಯತ್ನ ಆರಂಭಿಕ ಹಂತದ ಹಿನ್ನೆಲೆಯಿಂದ ಶ್ವೇತರಿಗೆ ಆಟವನ್ನು ದಾಖಲಿಸುವಂತಹ ಪ್ರಯತ್ನವನ್ನು ಉಪ ಅಟ್ಯಾಕರ್ ಆಟಗಾರ ಮಾಡ್ತಾ ಇದ್ದಾರೆ. ಒಂದು ಮನಸ್ಸಿನಲ್ಲಿ ಒಂದು ಶಿಕ್ಷಣ ಸ್ವಾರು ದಾಖಲಿಸಿ ಸ್ವಲ್ಪ ಮಟ್ಟಿಗೆ ಆತ್ಮವಿಶ್ವಾಸವನ್ನು ತುಂಬಿದ್ರು ಕೂಡ ಆ ಬಳಿಕದ ಎಸೆತಕ್ಕೆ ಹೃದಯಿಸಿದ್ರು. ಸುಮಾರು ಹೊರತನ್ನು ದಾಖಲಿಸುವಂತಹ ಪ್ರಯತ್ನ ಬರ್ತಾ ಇದೆ. ಊಟಗಳಿಗೆ ಮತ್ತೆ ಅವಕಾಶವನ್ನು ಪಡ್ಕೊಳ್ತಾ ಕೆಲ ಮತ 19 ಕೋಟಿಗಳು 90 ಈ ಪಂದ್ಯಾಕೂಟದ ಉತ್ತಮ ಕ್ಯಾಪ್ಸ್ಗಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ಸಿದ್ದನವರ ಸಹೋದರವಾಗಿರ್ತಕ್ಕಂಥ ಶ್ರೀತ ಮಲ್ಲಿಕಾರ್ಜುನ ಅರ್ಬನ್ ಬ್ಯಾಂಕ್ ನಿರ್ದೇಶಕರು 1,000 ರೂಪಾಯಿಗಳನ್ನು ಘೋಷಿಸ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ನೀಡ್ತಾ ಇದ್ದಾವೆ. ಬಹಳಷ್ಟು ಪ್ರಾಮುಖ್ಯದ ಸೆಮಿಫೈನಲ್ ಪಂದ್ಯಾಟದಲ್ಲಿ ತನ್ನ ವಿಕೆಟ್ಸ್ ಅನ್ನು ಕಳ್ಕೊಳ್ತಾ ಇದೆ. 11 ತೆಲುಗು ಪ್ಯಾಂಥರ್ಸ್ನ
ಸರ್ ಸ್ಕೋರ್ ಬರ್ತಿಲ್ಲ, ವಿಡಿಯೋ ಮಾತ್ರ ಬರ್ತಿದೆ. ಸ್ಕೋರ್ ಮಾತ್ರ ಬರ್ತಾ, ವಿಡಿಯೋ ಮಾತ್ರ ಬರ್ತಿದೆ, ಸ್ಕೋರ್ ಬರ್ತಿಲ್ಲ. ನಿಧಾನ ಸ್ವಾಮಿ ಅವರು ಕೂಡ ಆತ್ಮವಾಗಿ ನಮ್ಮ ಕಾರ್ಯಕ್ರಮದ ವೇದಿಕೆಗೆ ಸಾಧಿಸಿಕೊಳ್ತಾ ಇದ್ದಾರೆ. ಸ್ಕೋರ್ನ ಇದ್ರ ನೋಡಕ್ ಹೇಳಿದೆ, ಸ್ಕೋರಿಂಗ್ ಆ್ಯಪ್ ಇದೆಯಲ್ಲ. ಕ್ರೀಡಾ ಪ್ರೋತ್ಸಾಹಿಕೊಂಡು ಶ್ರೀತಾ ನಿವಾನ್ ಸ್ವಾಮಿ ನಮಗೆ ಇವರು ಪ್ರಜಾಪ್ರಭುತ್ವ ವೀಕ್ಷಣೆ ಕೂಡ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಆಕ್ತಿವಾಗಿರ್ತಕ್ಕಂಥ ಹೃದಯ ಸ್ಪರ್ಶ ಆಗಿರ್ತಕ್ಕಂಥ ಸ್ವಾಗತವನ್ನು ಗೌರವವನ್ನು ಕೊಡ್ತಾ ಇದ್ದಾರೆ. ಆರನೇ ಪತನ ಈ ಪದ ಕೂಡ ಈ ಪದದಲ್ಲಿ ದಾಖಲಿಸಿರ್ತಕ್ಕಂಥ ಬಹಳಷ್ಟು ಉತ್ತಮವಾಗಿದೆ. ಕ್ಯಾಚ್ಗಾಗಿ ಈ ಭಾಗದ ಮಾಜಿ ಶಾಸಕರಾಗಿರ್ತಕ್ಕಂಥ ಸುಂದರ ಅವರ ಸಹೋದರಾಗಿರ್ತಕ್ಕಂಥ ಅರ್ಬನ್ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀತ ಮೈಕಲ್ ಸರ್ ಅವರ ಮುಖಾಂತರವಾಗಿ 1,000 ರೂಪಾಯಿಗಳ ಘೋಷಣೆ. ಸ್ವಲ್ಪ ಮಾಡಿ ಸುತ್ತಮುತ್ತ ಕ್ಷೇತ್ರ ಆಗಮಿಸಲು ಕೂಡ ಮೇಕಪ್ ಕೈಕೊಳ್ತಾ ಇದೆ. ಒಂದೊಂದರಲ್ಲಿ ಅವಕಾಶ ಮಾಡಿಕೊಟ್ಟು ತನ್ನ ಮೊತ್ತ 21 ಸಾಕ್ತಾ ಇದೆ. ಶಾಂತಿಯ ನಾಲ್ಕನೇ ಓವರ್ನಲ್ಲಿ ನೋಬಾಲ್ ಸೂಚನ ಸಚಿನ್ ಸತತವಾಗಿ ನೋಬಾಲ್ ಅನ್ನು ಎಸೆಯುತ್ತಾ ಇದ್ದಾರೆ. ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ಅವರು ನೋಬಾಲ್ ಗೆ ಅವಕಾಶ ಮಾಡಿಕೊಳ್ತಾ ಇದ್ದಾರೆ. ಊಟಗಳಿಗೆ ಮತ್ತೆ ಅವಕಾಶಗಳು ಬರ್ತಾ ಇಲ್ಲ. ಫುಲ್ ಶಾರ್ಟ್ ಮಾಡುವಂತಹ ಪ್ರಮೇಯ ಬೀಸುವಂತಹ ಪ್ರಮೇಯ ಮಾಡಿದ್ರು ಕೂಡ ದಾಂಡು ಸೆಟ್ಟಿನ ಸಂಪರ್ಕವನ್ನು ಕಾಣ್ತಾ ಇಲ್ಲ. ಮತ್ತೆ ಬಾಲ ಸೇರ್ಪಡೆ ಅಧ್ಯಕ್ಷಪಡೆ ಪಡ್ಕೊಳ್ತಾ ಇದೆ. ನಿರ್ಲಾಕ್ಸ್ ಮಾಡುವಂತಹ ಪ್ರಯತ್ನ ಬರ್ತಾ ಇದೆ. ಶಾರ್ಟ್ ಲೆಗ್ ಮಾಡಿದ ಹೊರತನ್ನು ದಾಖಲಿಸಲು ಕೂಡ ಚೆಂಡು ಶಾರ್ಟ್ ಹಿಡಿದಿಗೆ ವಿಭಾಗಕ್ಕೆ ಸಾಕ್ತಾ ಇದೆ. ಕೇವಲ ಒಂದು ದೊಡ್ಡ ಸೇರ್ಪಡೆ ಮುಖಾಂತರವಾಗಿ ತರ ಮೊತ್ತ ಮುಕ್ತಾಯ ಇದೆ. ಲಾಲ್ ಪೋರ್ಗಳ ಬಳಿಕ 23 6 ಗುಡ್ಡಲ್ಲಿ ಆಘಾತವನ್ನು ಪಡ್ಕೊಳ್ಳುವ ಮುಖಾಂತರವಾಗಿ ಅಂತಿಮ 24 ಚೆಂಡು ಇನ್ನು ಕೂಡ ಆರಂಭಿಕ ಸೆಷನ್ ಅಲ್ಲಿ ಬಾಕಿ ಉಂಟಾ ಇದೆ. ಜೀವನ್ ಯುವ ವಾರ್ಷಿಕ ಹೆಸರಾಗಿರುವ ತೋರ್ಪಡಿಸಿದ್ದು ಯುವತಿರ ಅನೇಕ ರಾಯವನ್ನು ಮತ್ತೆ ಪ್ರಾಮುಖ್ಯದ ಸಮೀಪ ಹೋರಾಟದಲ್ಲಿ ಮುಂದುವರಿಸ್ತಾ ಇದ್ದಾರೆ. ಮತ್ತೆ 24 24 ಶಾಂತಿಯ 5ನೇ ಓವರ್ ನಲ್ಲಿ 25 ಸ್ವಲ್ಪ ಮಟ್ಟಿಗೆ ಹೋರಾಟಗಾರಿ ಮೊತ್ತವನ್ನು ದಾಖಲಿಸಬೇಕಾದ್ರೆ 40ಕ್ಕಿಂತ ಮೇಲ್ಸರದ 50 ಆಸುಪಾಸಿನ ಓಟವನ್ನು ದಾಖಲಿಸಿದ ತಕ್ಷಣ ಹೋರಾಟಗಾರಿ ಮೊತ್ತ ಲೆಕ್ಕಾಚಾರ ತಪ್ಪಿದ್ರೆ ಕನಿಷ್ಠ ಭಾರತದ ಮೊದಲ ಸಮೀಕ್ಷೆಯಲ್ಲಿ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಆದರೂ ಕೂಡ ಮೇಲ್ನೋಟಕ್ಕೊಂದು ಮಾತಿದೆ, ಕ್ರಿಕೆಟ್ನ ಮೇಲದಲ್ಲಿ ಯಾವುದೇ ಹಂತದಲ್ಲೂ ಕೂಡ ಗರಿಷ್ಠ ಮತಗಳನ್ನು ನೀಡಿರ್ತಕ್ಕಂಥ ನಿರೀಕ್ಷಣೆ ಇದೆ. ಆದರೂ ಕೂಡ ಈ ಪಂದ್ಯ ಆದಾಯ ರೀತಿಯ ಸಮಾಪ್ತಿಯ ಭಾರತದಂತೆ ಕಾಪಾಡಬೇಕಾಗಿದೆ. ಮತ್ತೆ ಹೊತ್ತಿನ ಆಘಾತವನ್ನು ಕಾಣ್ತಾ ಇದೆ. ಏಳನೆಯ ಪತನ ಶಾರ್ಟ್ ಎಕ್ಸ್ಟ್ರಾ ಕವರ್ ವಿಭಾಗದಲ್ಲಿ ಎತ್ತಿ ಬಾರಿಸುವಂತಹ ಪ್ರಯತ್ನದ ನಡುವೆ ಸುಲಭ ಕ್ಯಾಚ್ ಅನ್ನು ಪಡ್ಕೊಂಡು ತನ್ನ ಮೂಲಕ 7ನೇ ಹೊತ್ತಿನ ಪತನವನ್ನು ಕಾಣ್ತಾ ಇದೆ. 7ನೇ ಹೊತ್ತಿನ ಆಘಾತವನ್ನು ಕಾಣ್ತಾ ಇದೆ.
ಅನಿರೀಕ್ಷಿತವಾಗಿರ್ತಕ್ಕಂಥ ಆಘಾತವನ್ನು ಮಾಡ್ತಾ ಇದ್ದಾರೆ. ಆಟಗಾರ ನದಿ ನದಿ ಪಾಶ ಈಗಾಗಲೇ 24-7 ಸತತವಾಗಿ ವಿಕೆಟ್ಸ್ ಒಪ್ಪಿಸಿದ್ದಾರೆ. ಸತತವಾಗಿ ತಮ್ಮ ಹೂತರನ್ನು ಒಪ್ಪಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ 24-8 ಹೂತರಿ ಆಘಾತ. ಅದರ ತನ್ನ ಬಾಲಕರು ಸ್ವತಃ ಕಾರ್ಪೊರೇಟ್ ಆಗಿರ್ತಕ್ಕಂಥ ಶೈಲೇಂದ್ರ ಬಹಳಷ್ಟು ಉತ್ತಮರಿಗೆ ಕ್ಷೇತ್ರಕ್ಷಣೆಯನ್ನು ಸಿರಿ ವಿಳಾಸ ಮಾರ್ಗದಲ್ಲಿ ಮಾಡಿದ್ರು. ಸುರಕ್ಷಣೆ ಕ್ಷೇತ್ರಕ್ಷಣೆ ಮುಖಾಂತರವಾಗಿ ರೆಲಾಂಟ್ ಯಶಸ್ಸನ್ನು ಕೂಡ ದಾಖಲಿಸ್ತಾ ಇದ್ದಾರೆ. ಎಂಟನೆಯ ಪಾತ್ರವನ್ನು ಕಾಣ್ತಾ ಇದ್ದಾರೆ. ಪ್ರೀಮಿಯರ್ ಲೀಗ್ ಪಂದ್ಯಾಕೃತ ಮೊದಲ ಸೆಮಿಫೈನಲ್ ಪಂದ್ಯಾಟ ಮುಂದುವರಿಕೆಯಲ್ಲಿ ಕಾಣ್ತಾ ಇದೆ. ಈ ಪಂದ್ಯಾಕೃತ ಬಳಿಕ ಈ ಪಂದ್ಯದ ಎರಡನೇ ಸೆಮಿಫೈನಲ್ ಪಂದ್ಯ ಸತತ ಮೂರು ಜಯವನ್ನು ದಾಖಲಿಸಿಕೊಂಡು ಪ್ರಥಮ ಸಾರಿಯಾಗಿರ್ತಕ್ಕಂಥ ತಂಡ ಸದ್ಯ ಬಿ ಬಣದ ದ್ವಿತೀಯ ಸಾರಿಯಾಗಿರ್ತಕ್ಕಂಥ ಆರ್ಸಿ ಚಾಲೆಂಜರ್ಸ್ ಅನ್ನು ಎದುರಿಸ್ತಾ ಇದೆ. ಊಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಮತ್ತೆ ರೌಂಡ್ ಸೇರ್ಪಡೆ ಆಗ್ತಾ ಇದೆ. ಓವರ್ ಮುಕ್ತಾಯ ಕಾಣ್ತಾ ಇದೆ. ಮುಕ್ತಾಯದ ಮತ್ತೆ 24 ಎಂಟು ಹೋಟೆಲ್ ಆಗತ್ತಾರೆ. ಮುಕ್ತಾಯದ ಊಟಗಳಿಗೆ ಮಾತ್ರ ಅವಕಾಶ ಬರ್ತಾ ಇಲ್ಲ. ಸಚಿನ್ ಮಹಾದೇವ್ ಜೈ ಕರ್ನಾಟಕದ ಪರವಾಗಿ ಬಹಳಷ್ಟು ಉತ್ತಮತೆ ಯಶಸ್ವಿನ ಆಟವನ್ನು ಆಡ್ತಾ ಇರ್ತಕ್ಕಂಥವರು. ಹೆಮ್ಮೆಯ ಕ್ರಿಕೆಟರ್ ಕೂಡ ರಾಜ್ಯದ ಪ್ರಬಲ ಆಂದೋಲನಗಳ ಸಾಲಿನಲ್ಲಿ ಬಹಳಷ್ಟು ಉತ್ತಮತೆ ಆಟವನ್ನು ಆಡ್ತಾ ಇರ್ತಕ್ಕಂಥ ಸಚಿನ್ ಮಹಾದೇವ್ ಒಳ್ಳೆಯ ಪಂದ್ಯಗಳನ್ನು ಆಡ್ತಾ ಇದೆ. ಅವರ ತಂದೆಯವರು ರಾಷ್ಟ್ರೀಯ ಕ್ರೀಡಾಪಟುಗಳು ಸದ್ಯ ವೇದಿಕೆಯ ಮೇಲ್ಭಾಗದಲ್ಲಿ ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಈ ಪಂದ್ಯ ಕೂಡ ಬಹಳ ಸುಂದರತೆಯ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಇದರಲ್ಲಿ ಊಟವನ್ನು ಕತ್ತರಿಸುವ ಪ್ರಯತ್ನ ಬರ್ತಾ ಇದೆ. ಲಿಂಕ್ ಇದೆ, ಲಿಂಕ್ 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 ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ನಾಲ್ಕು ದಿನ ಆದ್ಮೇಲೆ ಯೂಟ್ಯೂಬ್ ₹1,000 ಘೋಷಣೆ ಮಾಡ್ತಾ ಇದ್ದಾರೆ. ಯಾವತ್ತೋ
ವೀಕ್ಷಣೆಯಲ್ಲಿ ಯುಪಿಯ ಮಾಜಿ ಅಧ್ಯಕ್ಷರಾಗಿದ್ದುಕೊಂಡು ಮೇಟು ವರ್ತಕರಾಗಿದ್ದುಕೊಂಡು ಕ್ರೀಡಾ ಪ್ರೋತ್ಸಾಹದಾಯಕರಾಗಿರ್ತಕ್ಕಂಥ ಪ್ರೋತ್ಸಾಹದಾಯಕರಾಗಿದ್ದುಕೊಂಡು 2016 ರಾಜ್ಯ ಕ್ರಾಸ್ ಕಂಟ್ರಿ ರೇಸ್ ಅನ್ನು ಯಶಸ್ವಿಯಾಗಿ ನಡೆಸಿರ್ತಕ್ಕಂಥ ಕೀರ್ತಿಯನ್ನು ತನ್ನಾಗಿಸಿಕೊಂಡಿರ್ತಕ್ಕಂಥ ಕೆವಿ ನಿರ್ಮಾಣ ಸ್ವಾಮಿಯವರು ನಮ್ಮೊಂದಿಗೆ ವೇದಿಕೆಯಲ್ಲಿ ಉಪಸ್ಥಿತಿಯಲ್ಲಿ ಕಾಣ್ತಾ ಇದ್ದಾರೆ. ಅವರಿಗೆ ಕೂಡ ಪ್ರೀತಿ ತುಂಬಿದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಕೂಡ ಈ ಹಂತದಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ 29 29 ಮುಕ್ತಾಯದ 6 ಓವರ್ಗಳ ಬಳಿಕ ಬರ್ತಾ ಇದೆ. ಮತ್ತೆ 30 ಜೀವನ್ ಮತ್ತೆ ಸಾಧ್ಯವಾಗಿದೆ. ಮತ್ತು 32 ಸಾಧ್ಯವಾಗಿದೆ. ಚಾಲ್ತಿಯ 7ನೇ ಓವರ್ನಲ್ಲಿ ಅಂತಿಮ ಹಂತದಲ್ಲಿ ಕೆಬಿ ರಾಘವ ಅವರ ಮುಖಾಂತರವಾಗಿ ಸಿಕ್ಸರ್ ಮಾತನಾಡುತ್ತಿರುವುದು ಕಾಣ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಓವರ್ ಪಿಚ್ ಆಗಿರ್ತಕ್ಕಂಥ ಚೆಂಡನ್ನು ಜೀವನಾವಕಾಶವನ್ನು ಮಾಡಿಕೊಂಡು ನೇರ ನೇರವಾಗಿ ರೂಪಿಸಲಾಗಿ ಮಾಡಿದ ಮುಖಾಂತರವಾಗಿ ಚೆಂಡು ಕೂಡ ಸಿನಿಮಾಲಿಕ ಹೊರಭಾಗವನ್ನು ಸಾಧಿಸ್ತಾ ಇದೆ. ಆ ರೂಪಗಳ ಸೇರ್ಪಡೆ ಅಂತ್ಯಾಂಶ ಮಟ್ಟಿಗೆ ಕಾಣ್ತಾ ಇದೆ. ಊಟಗಳಿಗೆ ಅವಕಾಶಗಳು ಬರ್ತಾ ಇಲ್ಲ. ಊಟಗಳಿಗೆ ಅವಕಾಶಗಳು ಬರ್ತಾ ಇಲ್ಲ. ಬಾಲ ಸೇರ್ಪಡೆ ಮತ್ತು ಐಕ್ಯಾಂಶ ಪಟ್ಟಿಯನ್ನು ಕಾಣ್ತಾ ಇದ್ದಾರೆ. ಮತ್ತು 36 ಮತ್ತೆ ಬಿಡಿಸುವಂತಹ ಪ್ರಯತ್ನ, ಬ್ಲೈಂಡ್ ಶಾಟ್ ಅನ್ನು ದಾಖಲಿಸುವಂತಹ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದ್ದಾರೆ. ಊಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ತಲೆ ಮತ್ತು 36 36 ಎಂಟು ಅಂತಿಮ ಆಟಗಾರಕ್ಕೆ ಬರ್ತಾ ಇದ್ದಾರೆ. 36 ಫಾರ್ ಲಾಸ್ ಆಫ್ 9 ವಿಕೆಟ್ ಆಟಗಾರ ಮೈಲೇಶ್ ಅಂಕಕ್ಕೆ ಆಗಮಿಸ್ತಾ ಇದ್ದಾರೆ. ಅರ್ಸಿಕೆರೆ ಪ್ರೀಮಿಯರ್ ಲೀಗ್ ಪಂದ್ಯಾಕುಳ ಮೊದಲ ಸೆಮಿಫೈನಲ್ ಪ್ರಥಮಾರ್ಧ ಮುಂದುವರಿಕೆಯಲ್ಲಿ ಕಾಣ್ತಾ ಇದೆ. ಮೇಲ್ನೋಟದ ಪರಿಸ್ಥಿತಿಯಲ್ಲಿ ಅರ್ಸಿಕೆರೆ ರಾಯಲ್ಸ್ ಆಟಗಾರರು ಚಾಲಕರ ಸ್ಥಿತಿಯಲ್ಲಿ ಕಾಣ್ತಾ ಇದ್ದಾರೆ. 36 ಉದರ ಆಘಾತವನ್ನು ಒಪ್ಪು ಅಟ್ಯಾಕರ್ಸ್ ಅನ್ನು ಕಂಡುಕೊಳ್ತಾ ಇದೆ. ಕೇವಲ 1 ವಿಕೆಟ್ಸ್ ಅನ್ನು ಪಡ್ಕೊಳ್ಬೇಕಾಗಿದೆ ಅಷ್ಟೇ. ಅರ್ಸಿಕೆರೆ ರಾಯಲ್ಸ್ ಆಟಗಾರರಿಗೆ ತಮ್ಮ ಫೈನಲ್ ಹೋರಾಟದ ನಿರೀಕ್ಷೆಯನ್ನು ಟಾರ್ಗೆಟ್ ಅನ್ನು ಕಂಡುಕೊಳ್ಳುವಂತಹ ಪ್ರಯತ್ನಕ್ಕಾಗಿ ಮತ್ತೆ ಶುಭ ಯುವಕರಿಗೆ ಅವಕಾಶಗಳು ಬರ್ತಾ ಇಲ್ಲ. ಮತ್ತೆ ರಾಜ್ ಬಾಲ ಸೇರ್ಪಡೆ ಅಂತಿಮ ಚೆಂಡು ಬಾಕಿ ಉಳಿತಾ ಇದೆ. 7ನೇ ಓವರ್ನ ಕೊನೆಯ ಚೆಂಡು ಅಂತಿಮ ಸೆಟ 36 9
ಹೋರಾಟ ನಿರೀಕ್ಷೆ ಬಂದ ಸ್ವಲ್ಪ ಮಟ್ಟಿಗೆ ನೀರಸವಾಗಿ ಸಾಗ್ತಾ ಇದೆ. ಪ್ರೇಕ್ಷಕ ವರ್ಗದವರೆಲ್ಲರೂ ಕೂಡ ಹೋರಾಟವನ್ನು ನಿರೀಕ್ಷಿಸಿದ್ರು. ಆದರೂ ಕೂಡ ಪ್ರಾಮುಖ್ಯದ ಸೆಮಿಫೈನಲ್ ಪಂದ್ಯದ ಆರಂಭದ ಸೂಚನೆ ಪ್ರಕಾರ ಮನ್ಸಲ್ ಮ್ಯಾಚ್ ಆಗಿ ಸಾಗ್ತಾ ಇದೆ. ಅರ್ಸಿಕೆರೆ ಬಹಳಷ್ಟು ಉಪವರಿಕೆ ಎಸೆತಗಾರಿಕೆ ಸಂಘಟಿತವಾಗಿರ್ತಕ್ಕಂಥ ಪ್ರದರ್ಶನ ಮಾಡ್ತಾ ಇದ್ದಾರೆ. ಕ್ಷೇತ್ರಕ್ಷೂ ಕೂಡ ಪೂರಕವಾಗಿರ್ತಕ್ಕಂಥ ಕ್ಷೇತ್ರಕ್ಷಣೆ ಮಾಡ್ತಾ ಇದ್ದಾರೆ. ತನ್ನ ಮೂಲಕ ಮುಕ್ತಾಯಿದೆ. ಏಳು ಊರುಗಳಲ್ಲಿ 42 ಸುತ್ತಗಳ ಮುಂದೆ ಎದುರಾಳಿ ತಂಡಕ್ಕೆ ಕೇವಲ 36 ಓಟಗಳಿಗೆ 9 ಹುದ್ದೆ ಯಶಸ್ಸನ್ನು ಪಡ್ಕೊಳ್ತಾ ಇದ್ದಾರೆ. ಅಂತಿಮ 6 ಚೆಂಡು ಹಾಕಿಬಿಡ್ತಾ ಇದೆ. ಸತ್ತಗಾರಿಕೆ ವಿಭಾಗಕ್ಕಾಗಿ ಮಾಡ್ತಾ ಇದೆ. ಮೊದಲ ಓವರ್ನಲ್ಲಿ 3 ವಿಕೆಟ್ಸ್ ಅನ್ನು ಪಡ್ಕೊಂಡ್ರು. ಒಂದು ಸಿಕ್ಸರ್ ಅವಕಾಶ ಮಾಡಿಕೊಟ್ರು ಕೂಡ ಮೊದಲ ಓವರ್ನಲ್ಲಿ 3 ವಿಕೆಟ್ಸ್ ಅನ್ನು ಪಡ್ಕೊಂಡಿದ್ದಾರೆ. ಸದ್ಯ ಅಂತಿಮ ಹಂತದ ಸ್ವಾಗ ಅವರಿಗಾಗಿ ಹೆಸರಾಗಿ ವಿಭಾಗಕ್ಕಾಗಿ ಬರ್ತಾ ಇದ್ದಾರೆ. ನದಿ ಪಾಷ ಶೈಕ್ ಅನ್ನು ಪಡ್ಕೊಳ್ತಾ ಇದ್ದಾರೆ. ಅಂತಿಮ ಓವರ್ಗಾಗಿ ಅಂತಿಮ ಓವರ್ ಮೊದಲ ಚೆಂಡು ಪ್ರಯತ್ನ ಸೇವಾದ ಕ್ಯಾಚ್ ಮತ್ತೆ ಕೈ ಸೇರ್ತಾ ಇದೆ. ಈ ಮುಖಾಂತರವಾಗಿ ಬಂದು 4 ವಿಕೆಟ್ಸ್ ಈ ಪಂದ್ಯದಲ್ಲಿ ಪಡ್ಕೊಳ್ತಾ ಇದ್ದಾರೆ. ಜಯವನ್ನು ದಾಖಲಿಸಿಕೊಂಡು ಫೈನಲ್ ಎಂಟ್ರಿಯನ್ನು ದಾಖಲಿಸಬೇಕಾದ್ರೆ ಮೂಲಕ ಏ ಓಟವನ್ನು ರಾಯಲ್ ಆರ್ಸಿಕೆ ಆಟಗಾರರು ದಾಖಲಿಸಿದೆ. ಮೊದಲ ತಂಡವಾಗಿ ಸಮೀಪದಲ್ಲಿ ಎಂಟ್ರಿಯನ್ನು ದಾಖಲಿಸ್ತಾರೆ. ಅರ್ಸಿ ಚಾಲೆಂಜರ್ಸ್ ಮತ್ತು ಪೆರೂಬಿ ಪ್ಯಾಂಥರ್ಸ್ ಕ್ಯಾಪ್ಟನ್ ಟಾಸ್ಗೆ ಬನ್ನಿ ಅನ್ನುವಂತ ವಿನಂತಿ ಮಾಡಿಕೊಳ್ತಾ ಇದ್ದಾರೆ. ಎರಡು ತಂಡದ ನಾಯಕರು ಟಾಸ್ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂತ ವಿನಂತಿ ಮಾಡಿಕೊಳ್ಳುತ್ತಾ ಮತ್ತೆ ಮುಂದಿನ ಹಂತದ ವಿದ್ಯಮಾನಕ್ಕಾಗಿ ವಿನಯ್ ಉದ್ಯಾವರ ಉಡುಪಿ ಪೆರೂಬಿ ಪ್ಯಾಂಥರ್ಸ್ ಮತ್ತು ಅರ್ಸಿ ಚಾಲೆಂಜರ್ಸ್ ಕ್ಯಾಪ್ಟನ್ ಟಾಸ್ ಕಾರ್ಯಕ್ರಮಕ್ಕೆ ಬನ್ನಿ ಅನ್ನುವಂತ ಕರೆ ಕೊಡ್ತಾ ಇದ್ದಾರೆ. ಈಗಾಗಲೇ ನಮಗೆ ವೇದಿಕೆಯಲ್ಲಿ ಸುತ್ತ ಕೆ ವಿ ನಿರ್ವಾಣ ಸ್ವಾಮಿ ಮಾಜಿ ರೂಪಿಯ ಅಧ್ಯಕ್ಷರು, ಮಂಡಿ ವರ್ತಕರು, ಕ್ರೀಡಾ ಪ್ರೋತ್ಸಾಹದಾಯಕರು 2016ರಲ್ಲಿ ರಾಜ್ಯ ಕ್ರಾಸ್ ಕಂಟ್ರಿ ರೇಸನ್ನು ಬಹಳಷ್ಟು ಯಶಸ್ವಿಯಾಗಿ ನಡೆಸಿರ್ತಕ್ಕಂಥ ಮುಂದೆ ಕೊಡುವವರಿಗೂ ಈಗಾಗಲೇ ನಮ್ಮ ವೇದಿಕೆಯ ಮೇಲ್ಭಾಗದಲ್ಲಿ ಪಂದ್ಯ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಹಂತದಲ್ಲಿ ಕೊಡ್ತಾ ಇದ್ದಾರೆ. ಮಾತಾಡಲಿ ಆರ್ಸಿ ಚಾಲೆಂಜರ್ಸ್ ಸೆಡಲ್ ಸೆಮಿಫೈನಲ್ ಟಾಸ್ಕ್ ರೆಡಿ ಆಗ್ತಾ ಇದ್ದಾರೆ. ಸುಲಭ ಗುರಿಯನ್ನು ಟಾರ್ಗೆಟ್ ಆಗಿ ಇಡ್ತಾ ಇದೆ. ಸೆಮಿಫೈನಲ್ ಅಂತ ನಿರ್ಣಾಯಕ ಪಂದ್ಯದಲ್ಲಿ ಪೈಪೋಟಿಯ ಮೊತ್ತವನ್ನು ದಾಖಲಿಸಬೇಕಾದಂತ ತಂಡ ತೀರಾ ಕಡಿಮೆ ಮೊತ್ತ 48 ಸೆಗಳಲ್ಲಿ 36
ಟಾರ್ಗೆಟ್ 37. ಕೆವಿ ನಿರ್ಮಾಣ ಸ್ವಾಮಿ ಅವರು ಹೇಗೆ ರಾಜವಾಡ ಕ್ರಾಸ್ ಕಂಟ್ರೆಸ್ ಅನ್ನು ಸಂಘಟಿಸಿದವರು ಈ ಒಂದು ಟಾಸ್ ಕಾರ್ಯಕ್ರಮ ನಡೆಸ್ಕೊಡಿ ಅನ್ನೋಲ್ಲ ಇನ್ನು ಮಾತ್ರ ಕೇಳಿಕೊಳ್ತಾ ಇದ್ದಾವೆ. ಹಿರಿಯ ಸಂಘಟಕರು ಮಾದವಣ್ಣನವರು ಕೂಡ ನಮ್ಮ ಜೊತೆ ಇದ್ದಾರೆ. ಮತ್ತೋರ್ವ ಹಿರಿಯ ಕ್ರೀಡಾ ಪೋಷಕರು ನಿರ್ವಾಣ ಸ್ವಾಮಿ ಅವರು ಇವಾಗ ಈ ಒಂದು ಯಾವ ಸಮೀಕ್ಷಾ ಕೆಲಸ ನಡೆಸ್ತಾ ಇದ್ದಾರೆ. ಅರ್ಸಿ ಕೈಲಿದೆ ಇಲ್ಲರ್ ಸಾಬ್ ಯಾರು ಅರ್ಸಿ ಚಾಲೆಂಜ್ ರಂಜನ ಲಕ್ಷಿದಾಂಡಿಯ ಈಗಾಗಲೇ ಮೊದಲ ಮಟ್ಟವಾದ ಆಟಗಾರ ಆಟಗಾರ ಸಂದೀಪ ರಾಯಲ್ ಅರ್ಸಿಕೆರೆ ಫೈನಲ್ ಎಂಟ್ರಿ ಆಗುವ ಎಲ್ಲ ಅವಕಾಶಗಳು ಕೂಡ ಇಲ್ಲ. ಈಗ ಮೇಲೆ ಸೋವರ್ ಕೂಟ ಸಾಮಾನ್ಯವಾಗಿ ಸಾಕ್ತಾ ಇದೆ. ರಂಜನ ದೋಷವನ್ನು ಪೂರೈಸಿದ್ರು ಶೈಲೇಂದ್ರ ಕುಮಾರ್ ಅವರು ಕಾರ್ಪೋರೇಷನ್ ರಾಜಕೀಯದ ಒಂದು ತಂಡ ಮೊದಲ ತಂಡವಾಗಿ ಆರ್ಸಿಕೆರ ಪ್ರೀಮಿಯರ್ ಲೀಗ್ ನಲ್ಲಿ ಫೈನಲ್ ಎಂಟ್ರಿ ಆಗುವಂತಹ ಎಲ್ಲ ಅವಕಾಶಗಳು ಕೂಡ ಇದೆ. ಬಹಳ ಸುತ್ತಮುತ್ತ ಒಂದು ಆಟವನ್ನು ಆಡ್ತಾ ಇರುವಂತಹ ಒಂದು ತಂಡ ರಾಯಲ್ ಅರ್ಸಿಕೆರೆ ಸಂದೀಪ ಬಹಳ ಸುತ್ತಮುತ್ತ ಹೊಡೆತ ವಿಧಿಕರವಾಗಿದೆ. ಓಟನ ಪೂರೈಸಿದ್ರು ಎರಡನೇ ಓಟ ಪೂರೈಕೆ ಆಗ್ತಾ ಇದೆ. ತಂಡದ ಮೊತ್ತ ಕೂಡ ಈ ಹಂತದಲ್ಲಿ ಎಂಟಕ್ಕೆ ತಲುಪ್ತಾ ಇದ್ದಾರೆ. ಯಾವುದೇ ರೀತಿ ಆಘಾತವನ್ನು ಕಳ್ಕೊಳ್ತಾ ಇಲ್ಲ. ವಿನೌಟ್ ಕ್ಲಾಸ್ ಶಾರ್ಟ್ ಆಗಿಬಿಡಪ್ಪ ಚೆಂಡು ಸಂದೀಪ ಮತ್ತೆ ಬಹಳ ಸುತ್ತಮುತ್ತ ಆಟವನ್ನು ಆಡಿದ್ರು. ಒಂದನ್ನು ಪೂರೈಕೆ ತಗೊಳ್ಬೇಕಾಗಿ ವಿಡಾದಲ್ಲಿ ಎರಡನೇ ಓಟ ಕೂಡ ಪೂರೈಕೆ ಮಾಡಿದ್ರು. ಮೊದಲ ಓವರ್ ಮುಕ್ತಾಯ ಹತ್ತು ಓಟವನ್ನು ದಾಖಲಿಸ್ತಾ ಇದ್ದಾರೆ. ಇದರಿಂದ 2015-16 ಕ್ರೀಡಾ ಋತುವಿನಲ್ಲಿ ಆ ನಂತರ 16-17 ಕ್ರೀಡಾ ಋತುವಿನಲ್ಲಿ ಬಹಳ ಸುತ್ತಮ ವಿಚಾರಗಳು ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾಟಗಳನ್ನ ಇದೇ ಕ್ರೀಡಾಂಗಣದಲ್ಲಿ ವ್ಯವಸ್ಥಿತವಾಗಿ ಸಂಘಟಿಸಿದಂತ ಒಂದು ತಂಡ ಅರ್ಸಿಕೆರೆ ಫ್ರೆಂಡ್ಸ್ ಕ್ರಿಕೆಟರ್ಸ್. ಈ ಒಂದು ತಂಡ ಈ ಬಾರಿ ಅರಸೀಕೆರೆ ಪ್ರೀಮಿಯರ್ ಲೀಗ್ ಅನ್ನು ನಡೆಸ್ತಾ ಇದೆ. ಇದರಿಂದ ಎರಡು ಬಾರಿ ಬೆಂಗಳೂರಿನ ತಂಡಗಳು ಅಗ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದು ನ್ಯಾಶ್ ಬೆಂಗಳೂರು ಎರಡು ಬಾರಿ ಕೂಡ ದಾವಣಗೆರೆ ಇನ್ನೊಮ್ಮೆ ದಾವಣಗೆರೆ ಈ ಒಂದು ತಂಡ ರಾಜ ಪ್ರಶಸ್ತಿಯನ್ನು ಪಡ್ಕೊಂಡಿತ್ತು. ಈ ಬಾರಿ ಪ್ರಶಸ್ತಿ ಅರ್ಸಿಕೆರೆ ಉಳಿತಾ ಇದೆ. ಅರ್ಸಿಕೆರೆ ತಾಲೂಕಿನ ಆಟಗಾರರಿಗೆ ಅವಕಾಶವನ್ನು ಮಾಡಿಕೊಂಡು ಹೋಗ್ತಾ ಇದೆ. ಅದೇ ರೀತಿ ನಮ್ಮ ಪ್ರೋತ್ಸಾಹಕರು ನಗರಾಭಿವೃದ್ಧಿ ಪ್ರಾಧಿಕಾರದ ಅರ್ಸಿಕೆರೆ ಪ್ರಸ್ತುತ ಅಧ್ಯಕ್ಷರಾಗಿರುವಂತ ಗಂಟಿಗೆರೆ ಚಂದ್ರಶೇಖರ್ ನಮ್ಮ ಮುಖ್ಯಾಧಿಕಾರಿದ್ದಾರೆ. ನಿನ್ನೆ ಕೂಡ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇವತ್ತು ಮತ್ತೆ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತ ಈ ಸಂದರ್ಭ ವಹಿಸ್ತಾ ಇದ್ದಾರೆ ಫ್ರೆಂಡ್ಸ್ ಅರ್ಸಿಕೆರೆ ಪರವಾಗಿ. ರಂಜನ್ ಪೂರೈಸಿದ್ರು ಗಾಂಧಿ ಮಾಡಿರುವಂತ ಸಾಕ್ತಾ ಇರುವಂತ ಒಂದು ಚೆಂಡು ಹನ್ನೆರಡರ ಮೊತ್ತ
ಅಂತ್ಯಾಕ್ಷರ ಪಂದ್ಯನ ಕಳ್ಕೊಳ್ತಾ ಇದೆ. 24 ವಿದೌಟ್ ಟಾಸ್. ಮೊದಲ ಸೆಮಿ ಫೈನಲ್ ಬಹಳಷ್ಟು ನೇರಸ ಪಂದ್ಯ. ಈ ಟೂರ್ನಮೆಂಟ್ ಆರಂಭದಿಂದಲೂ ಕೂಡ ಶೈಲೇಂದ್ರ ಅವರ ಒಂದು ತಂಡ ಬಹಳಷ್ಟು ವಿರೋಚಿತ ಆಟವನ್ನು ಆಡ್ತಾ ಇದೆ. ಯೂನಿವರ್ಸಲ್ ಸಂತೋಷ್ ನೀವೆಲ್ಲಿದ್ರು ಬರಬೇಕು. ಯೂನಿವರ್ಸಲ್ ಸಂತೋಷ್ ಅವ್ರು ಬರಬೇಕು ಅನ್ನೋ ಲಕ್ಷ ಹೇಳ್ಕೊಡ್ತಾ ಇದ್ದಾವೆ. ಈ ಪಂದ್ಯ ಮುಗಿದ ಬಳಿಕ ಸೆಕೆಂಡ್ ಸೆಮಿ ಫೈನಲ್ ಆರಂಭ. ತರುವಾಯ ಟೂರ್ನಮೆಂಟ್ ನ ಕೊನೆಯ ಪಂದ್ಯ ಫೈನಲ್. ಆ ನಂತರ ಸಮಾರೋಪ ಸಮಾರಂಭ. ಇದೆಲ್ಲವೂ ಅರ್ಸಿಕೆರ ಪ್ರೀಮಿಯರ್ ಲೀಗ್ ಆಗಿ ಇವತ್ತು ನಡೀತದೆ. ಓ ಇದು ತಪ್ಪದೆ ತೀರ್ಪು ಬರ್ತಾ ಇದೆ. ಹೆಚ್ಚುವರಿ ಓಟ ರಾಯಲ್ ಅರ್ಸಿಕೆರೆ ಬರ್ತಾ ಇದೆ. ತಂಡದ ಮೊತ್ತ 27. ಸಂದೀಪ ಮತ್ತೆ ರಿವರ್ಸ್ ಪ್ರಯತ್ನ ಮಾಡಿದ್ರು. ಓಟಗಳ ಅವಕಾಶ ಬರ್ತಾ ಇಲ್ಲ. ಜನರು ಮಾಡಿದಂತ ಚೆಂಡು ಸಾಕ್ತಾ ಇದೆ. ಬಹಳ ಸುತ್ತಮಲ್ಲಿ ಚೆಂಡು ಹೊಡೆದ ಸಂದೀಪ ದಾಂಡ ದಾಖಲಾಗ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಒಂದು ಕಳೆದ ಒಂದು ವರ್ಷದಿಂದ ಜೈ ಕರ್ನಾಟಕ ಪರವಾಗಿ ಆಡ್ತಾ ಇರುವಂತ ಮತ್ತೊಂದು ಆಟಗಾರ ಸಂದೀಪ ಅರಸಿಕೆರೆ ರಾಯಲ್ಸ್ ಪರವಾಗಿ ಆಡ್ತಾ ಇದ್ದಾರೆ. ಓಟಗಳ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಈ ಓವರ್ ನಲ್ಲಿ ಇನ್ನು ಕೂಡ ಎರಡು ಸ್ಲೋ ಬಾಕಿ ಉಳ್ಕೊಡ್ತಾ ಇದೆ. ಲಾಸ್ಟ್ ಟೂ ಮಾಸ್ ಬಾಕಿ. ಹ
ತನ್ಮೂಲಕ ಬರೀ ಮೂಲಕ ಒಂದೋಟ ಅನ್ನುವಂತ ತೀರ್ಪು ಬರ್ತಾ ಇದೆ. 29 ಅರಸೀಕೆರೆ ಪ್ರೀಮಿಯರ್ ಲೀಗ್ನ ಮೊದಲ ಆವೃತ್ತಿ ಆಗ್ತಾ ಇದೆ. ಅರಸೀಕೆರೆ ಕ್ರಿಕೆಟ್ ಇತಿಹಾಸಕ್ಕೆ ಬಹುಶಃ ಸ್ವಲ್ಪ ಮಾಡಿ ಹೊಸ ಆಯಾಮ ಲಭಿಸ್ತಾ ಇದೆ. ಹುಂದರಿ ಆಘಾತ ತರ್ಮಲಕ್ಕಾಗಿ ಸಂದೀಪ ಕ್ಲೀನ್ ಬೌಲ್. ರಾಯಲ್ ಸೀನಾ ವ್ಯವಸ್ಥಾಪಕರು ಆಚಾರವರ ಪ್ರವೇಶ ಮಾಡ್ತಾ ಇದ್ದಾರೆ. ಕ್ಷೇತ್ರ ರಕ್ಷಕರಿಗೆ ಸ್ವಲ್ಪ ಮಳೆ ಚಕ್ರವ್ಯೂಹ ನಿರ್ಮಾಣ ಆಗ್ತಾ ಇದೆ ಕಾರ್ಪೋರೇಟರಿಗೆ. ಈ ಸಮಯದಲ್ಲಿ ಓಟಗಳ ಅವಕಾಶಗಳು ಬರ್ತಾ ಇದೆ. ತನ್ನ ಮೂಲಕ ಬರೀ ಮೂಲಕ ಓಟ ಅನ್ನುವಂತ ತೀರ್ಪು ನೀಡಿದ್ರು. ಬಾಲು ತಡವತ್ತ ಈ ಹಂತದಲ್ಲಿ 31 ತರಿಸ್ತಾ ಇದ್ದಾರೆ. ಫಾರೂಕ್ ಹೆಸರಾಗಿದೆ. ಓಟ ಅವಕಾಶ ಮಾಡಿಕೊಡ್ತಾ ಇಲ್ಲ. ಫಾರೂಕ್ ಈ ಪಂದ್ಯಾಟ ಮುಗಿದ ಬಳಿಕ ಸಿ ಚಾಲೆಂಜರ್ಸ್ ಅಂಕಣ ಕಿಳಿತದೆ. ಈ ಸಮಯ ವೈಡ್ ಬಾಲ್ 1+1 ಹೆಗೋಡೇಶ್ವರ್ಯ ಸೇರ್ಪಡೆ. 33-1 ಜಯಕ್ಕಾಗಿ ಕೇವಲ ಒಂದು ಬೌಂಡರಿ ಬಂದ್ರೆ ಲೆಕ್ಕಾಚಾರ ಮುಕ್ತಾಯ ಆಗ್ತದೆ. ಶೈಲೇಂದ್ರ ಊಟವನ್ನು ದಾಖಲಿಸುವ ಪ್ರಯತ್ನ. ಇದರ ಪಾಳದಲ್ಲಿ ಕೂಡ ಮತ್ತೋರ್ವ ಕಾರ್ಪೋರೇಟರ್ ಇದ್ದಾರೆ ಕಾಂತರಾಜು. ಬಹಳಷ್ಟು ಮಂದಿ ಜನಪ್ರತಿನಿಧಿಗಳು ಅರಸೀಕೆರ ಪ್ರೀಮಿಯರ್ ಲೀಗ್ ಆಡ್ತಾ ಇದ್ದಾರೆ. ಓದೋಟವನ್ನು ಪೂರೈಕೆ ಮಾಡಿಕೊಂಡ್ರು. ತಂಡದ ಮೊತ್ತ 34 ತರುತ್ತಾ ಇದೆ. ಸರ್ ಈ ತಮ್ಮಲ್ಲಿ ಓಟದ ಅವಕಾಶಗಳು ಬರ್ತಾ ಇಲ್ಲ. ಫಾರೂಕ್ ಓವರ್ ಕೂಡ ಮುಕ್ತಾಯವನ್ನು ಕಂಡುಕೊಳ್ತಾ ಇದೆ. ಮೊದಲ 3 ಓವರ್ಗಳಲ್ಲಿ 34-1 4 ಓವರ್ಗಳು ಮುಕ್ತಾಯವಾಗ್ತಾ ಇದೆ. 224 ಎಸೆತ. ಅವಶ್ಯಕತೆ ಅರಸೀಕೆರ ಪ್ರೀಮಿಯರ್ ಲೀಗ್ 8 ಫ್ರಾಂಚೈಸಿಗಳ ಲೀಗ್ ಕಪ್ ನಾಕೌಟ್ ಮಾಡಿದ ಪಂದ್ಯಾಟದ ಮೊದಲ ಸೆಮಿಫೈನಲ್ ನಲ್ಲಿ ವಸ್ತುಶಃ ಫೈನಲ್ಗಳಾಗಿ ಇಡ್ತಾ ಇದೆ.
ರಾಯಲ್ ಅರ್ಸಿಕೆರೆ ಬೌಲರ್ ರೂಪೇಶ್ ಹೆಸರಾಡಿಕೆ ರಿವರ್ಸ್ ಶಾಟ್ ಪ್ರಯತ್ನ ಮಾಡಿದ್ರು ಶೈಲೇಂದ್ರ ಅರಸೀಕೆರೆಯಲ್ಲಿ ಬಹಳಷ್ಟು ಉತ್ಸಾಹಿ ಕಾರ್ಪೊರೇಟರ್ಗಳು ಪ್ರೀಮಿಯರ್ ಲೀಗ್ ಪಂದ್ಯಾಟ ಆಡ್ತಾ ಇದ್ದಾರೆ. ಬಹುಶಃ ಕಾರ್ಪೊರೇಟರ್ ಅವರನ್ನ ತಡೆಯಲು ತೀರಾ ಕೋಪಿದರ ಹಾಕಲಾಗಿದೆ. ಆದ್ರೆ ಕಾರ್ಪೊರೇಟರ್ ಅಂತ ಕ್ಯಾಚ್ ಕೈ ಜಾಡ್ತಾ ಇದೆ. ವಿಜಯದ ಓಟ ಶೈಲೇಂದ್ರ ದಾಖಲಿಸ್ತಾರ ನೋಡಬೇಕಾಗಿದೆ. ಉಲ್ಟಾ ಸಾಗಿದಂತ ಚೆಂಡು ಬಹಳ ಸುತ್ತಾಡಿದ ಹೊಡೆತ ಮೊದಲ ತಂಡವಾಗಿ ರಾಯಲ್ಸ್ ಅರ್ಸಿಕೆರೆ ಪದವಾಚಾರ ಮಾಡ್ಕೊಳ್ತಾ ಸೋಲಿಸಿದ ರಾಯಲ್ಸ್ ಅರ್ಸಿಕೆರೆ ಅಭಿನಂದನೆ ಹೇಳ್ತಾ ಇದ್ದೇವೆ. ಮೊದಲ ತಂಡವಾಗಿ ಫೈನಲ್ ಪ್ರವೇಶವನ್ನು ಪಡ್ಕೊಂಡಿದ್ದಾರೆ. ಸಮಿ ಫೈನಲ್ ಒಳಗೆ ಏರಿದ ಉಪಾಚಾರ್ಯರ್ ತಂಡಕ್ಕೆ ಕೂಡ ಅಭಿನಂದನೆ ಸಮರ್ಪಿಸ್ತಾ ಇದ್ದಾರೆ. ಸಂಘಟನೆಗಳ ಪರವಾಗಿ ಆರಂಭ ಆಗ್ತದೆ. ಪ್ರಶಾಂತ ಮಾತಾಡಿ.
ಸರ್ ಮ್ಯಾನ್ ಆಫ್ ದ ಮ್ಯಾಚ್ ಕೊಡೋದು ಸರ್. ಆಯ್ತು ಅದೇನು ಸ್ಟಾಪ್ ಹೇಳೋದು.